ಸಕ್ಸಸ್. ರಂಗೇಗೌಡ, ಈ ಜನಗಳು ನಾನು ನೀನು ಹೇಳೋದನ್ನ ಕೇಳ್ಕೊಂಡ್ ಬಿದ್ದಿರ್ತಾರೆ. ಕೋಳಿ ಕೇಳಿ ಕಾರಾರ್ಯ ಕಾಯ್ತದ. ನೋಡ್ ರಂಗೇಗೌಡ, ನಿನ್ನ ಆಸೆ ಹೆಂಗೆ, ಈ ಊರ್ ಜನದ ಆಸೆ ಹೆಂಗೆ, ನಮ್ಮೂರಿಂದ ಒಂದೇ ತಂಡ ಆಡ್ಲಿ, ಆದ್ರೆ ಆ ತಂಡಕ್ಕೆ ನನ್ ಮಗ ಗೋಪಾಲನೇ ನಾಯಕ ಆಗ್ಬೇಕು. ಇವರಿಬ್ರು ಅಕ್ಕಾಡೆ ಕೇಳಿದ್ರು ಅಂದ್ರೆ ನಿಮ್ ರಂಗೇಗೌಡ ಅಲ್ಲ ಅಂತ ರತ್ ಜನ ಬಂದ್ರು ಬಡದ್ ಬಾಯಿಗೆ ಹಾಕತ್ತಾರೆ. ಅದಕ್ಕೆ ನಾ ಹೇಳೋದು, ಇವನಿಗೆ ಗೆಲ್ಲೋ ಯೋಗ ಇರ್ನಾಗ ಯಾಕೆ ಬೇಡ ಅಂತೀರಿ, ಅದಕ್ಕೆ ನಾವು ಒಪ್ಕೊಂಡಿರೋದು. ನೋಡಿ ಗೌಡ್ರೆ, ಪಂಚಾಯತ್ನಲ್ಲಿ ಇಷ್ಟೊಂದು ಜನ ಹೇಳ್ತಾವ್ರೆ, ನೀವು ಹಿಂಗೆ ಹೇಳಿದ್ರೆ ಹೆಂಗೆ ಹೇಳಿ? ನೋಡ್ರಪ್ಪ, ನಾನು ನಿಮ್ಮ ಮಾತಿಗೆ ಬೆಲೆ ಕೊಟ್ಟೆ ಈ ತೀರ್ಮಾನಕ್ಕೆ ಬಂದಿರೋದು. ಅದಕ್ಕೆ ಹೇಳಿದ್ದು ನನ್ನ ಮಗ ಗೋಪಾಲಂಗೆ ತಂಡದ ಪಟ್ಟ ಕಟ್ಟಿ ಅಂತ. ಅವ್ನು ತಂಡದಾಗೆ ಯಾರು ಬೇಕಾದ್ರೂ ಆಡಲಿ, ನನಗೇನು ಬೇಸರ ಇಲ್ಲ. ಈ ವರ್ಷನೂ ರಂಗೇಗೌಡರು ಕಬಡ್ಡಿ ಆಡಿ ಗೆದ್ದೆ ಗೆಲ್ತಾರಲ್ವಾ ಅಜ್ಜಿ? ಹ್ಞೂ ಕಣವ್ವ, ಅವನು ಗೆದ್ದೆ ಗೆಲ್ತಾನೆ. ಅವನಿಗೆ ಅವನ ತಂಟದ ಬಲಕ್ಕಿಂತ ಈ ಜನಗಳ ಆಶೀರ್ವಾದದ ಬಲನೇ ಜಾಸ್ತಿ. ಅದೇ ಈ ಜನಗಳು ಯಾವತ್ತೂ ಅವನ ಕೈನ ಬಿಡೋಕಿಲ್ಲ. ಅವನ ಎದುರುಗಡೆ ಎಂಥ ಸೈನ್ಯನೇ ಬರಲಿ ಅದನ್ನ ನುಚ್ಚ್ ನೂರು ಮಾಡಾಕ್ಬಿಡ್ತಾನೆ. ಅಜ್ಜಿ, ಜನರು ಅವ್ರಿಗೆ ಈ ವರ್ಷನೂ ಸಪೋರ್ಟ್ ಮಾಡಿ ಮಾಡಿ ಗೆಲ್ಲಿಸ್ತಾರಲ್ವಾ? ಅದಕ್ಕೆ ಯಾವ ಅನುಮಾನನು ಬೇಡ ಕಣವ್ವ. ಈ ಕಿತನು ನನ್ನ ಮೊಮ್ಮಗ ಆಡಿ ಗೆದ್ದೆ ಗೆಲ್ತಾನೆ. ಸರಿ ಮಾವ, ಜನ ಹೇಳ್ದಂಗೆ ನಮ್ಮೂರಿಂದ ಒಂದೇ ತಂಡ ಇರಲಿ. ಆ ತಂಡಕ್ಕೆ ನಿನ್ನ ಮಗ ಗೋಪಾಲನೇ ನಾಯಕ ಆಗಲಿ. ಆದರೆ ಈ ವರ್ಷ ನಾನು ಕಬಡ್ಡಿ ಆಟ ಆಡೋಕ್ಕಿಲ್ಲ. ನೀವಿಲ್ಲ ಅನ್ನಕ್ಕೆ ಕಬಡ್ಡಿ ಆಟನೇ ಅಲ್ಲ. ನೋಡ್ರೆ, ಕಬಡ್ಡಿ ಅಂತ ಶುರುವಾಗಿದ್ದು ನಿಮ್ಮಿಂದನೆಯ. ಸುತ್ತ ಹಳ್ಳಿ ಜನನು ನೀವು ಕಬಡ್ಡಿ ಆಡ್ತೀರಿ ಅಂತಾನೆ ಬರ್ತಾ ಇರೋದು. ಈಗ ನೀವೇ ಆಡಕ್ಕಿಲ್ಲ ಅನ್ನಕ್ಕೆ ಇನ್ ಯಾಕೆ ನಾವು ಟೂರ್ನಮೆಂಟ್ ನಡೆಸ್ಬೇಕು ಹೇಳಿ? ಯಾಟೆ ಗಿರಿಗಿಟ್ಲಿ ಹೇಳ್ತಿರೋದು ಸರಿ. ಗೋಪಾಲ ಗೌಡ್ರೆ, ನೀವು ನಾಯಕನ ಪಟ್ಟ ಬಿಟ್ಕೊಡಿ, ನಮ್ ಗೌಡ್ರೆ ಆಟ ಆಡ್ಬೇಕು. ನಿಲ್ಸಿ ಒಂದ್ ನಿಮಿಷ, ನಾ ಹೇಳೋ ಮತ್ ಕೇಳಿ. ನೀವ್ ಆಡ್ತೀವಿ ಗಂಟ ನಾವು ನಿಲ್ಸಕ್ಕಿಲ್ಲ ಗೌಡ್ರೆ. ನನ್ ಮಾತಿಗೆ ಬೆಲೆ ಕೊಡೋದಾದ್ರೆ ಮೊದ್ಲು ನೀವೆಲ್ಲ ಕೂಗಾಡೋದನ್ನ ನಿಲ್ಸಿ. ನೋಡ್ರೆ, ನಾವು ನಿಮ್ ಮಾತಿಗೆ ಬೆಲೆ ಕೊಟ್ಟು ಸುಮ್ಮನೆ ಆಗಿದ್ದೀವಿ, ನೀವು ಅದೇ ರೀತಿ ನಮ್ಮ ಮಾತಿಗೆ ಬೆಲೆ ಕೊಟ್ಟು ನೀವು ಕಬಡ್ಡಿ ಆಡ್ಲೇಬೇಕು. ಆಡ್ಬೇಕು ಅನ್ನೋ ಹುಮ್ಮಸ್ಸು ನನ್ನಲ್ಲೂ ಅದೇ. ಆದ್ರೆ ನನ್ ಕೂಟೆ ಆಡ್ತಿದ್ದವರೆಲ್ಲ ಬೆಂಗಳೂರಿಗೆ ಹೋಗಿ ಸೇರ್ಕೊಂಡವ್ರೆ, ಅವನ್ನೆಲ್ಲ ಕರ್ಕೊಂಬಂದು ಹೆಂಗ್ ಆಡಕ್ಕಾಗತ್ತೆ ಹೇಳಿ. ಅದಕ್ಕೆ ಈ ಕಿತ ನಾನು ಆಡೋದೇ ಬೇಡ ಅಂತ ತೀರ್ಮಾನ ಮಾಡಿವ್ನಿ. ಅದು ಅಲ್ಲದೆ ಈ ಕಿತ ನಮ್ಮ ಊರಿಂದ ಗೋಪಾಲನ್ ತಂಡ ಆಡ್ತಾ ಇದೆ, ಅದಕ್ಕೆ ನಾವೆಲ್ಲರೂ ಸೇರಿ ಅವ್ರ ಬೆಂಬಲ ಕೊಡವ. ಇದಕ್ಕೆ ನೀವೆಲ್ಲ ಏನ್ ಹೇಳಿರ? ಯಾಕೆ ರಂಗೇಗೌಡ, ನಾವ್ ಅಕಾಡ ಕಿಳಿಸ್ತೀವಿ ಅಂತ ಗೊತ್ತಾದ ಕೂಡ್ಲೇ ಭಯ ಶುರುವಾಗ್ಬಿಡ್ತ. ಏಯ್ ಶಂಕರೇಗೌಡ, ಸೋಲು ಅನ್ನೋದು ನನ್ ಜಾಯ್ ಮಂದಾಗೆ ಇಲ್ಲ. ಸೋಲ್ತೀನಿ ಅನ್ನೋ ಭಯ ನನಗಿದ್ದಿದ್ರೆ ನೀನ್ ಕುತಂತ್ರ ಮಾಡಿ ನನ್ ಕಡೆಯವ್ರಿಗೆಲ್ಲ ದುಡ್ಡಿನ ಆಸೆ ತೋರಿಸಿ ಗೋಪಾಲನ್ ತಂಡದಲ್ಲಿ ಆಡ್ತಾಗ್ಲೇ ನಾನು ಹಿಂದೆ ಸರಿತಾ ಇದ್ದೆ.
ನೋಡೋ, ಈಗ ಅದನ್ನೆಲ್ಲ ಬಿಟ್ಬಿಡು. ಹೆಂಗೂ ನೀನು ಗೋಪಾಲನ್ ತಂಡದಲ್ಲಿ ಆಡ್ತಿದ್ಯಾಲ್ವೇ, ಆಡು. ನಾನು ದಪ್ಪಾಳೆ ತಟ್ತೀನಿ. ರಂಗೇಗೌಡ, ಗೆಲ್ತೀನಿ ಅಂತ ಧೈರ್ಯ ನಿಂಗಿದ್ದಿದ್ರೆ ಈಗ ಅರ್ಧದಲ್ಲೇ ನಿಲ್ಕೊಳ್ತಿರ್ಲಿಲ್ಲ. ಆಟ ಆಡಿ ಗೆದ್ದು ಕತ್ತೇನು ಅಂತ ತೋರಿಸ. ಶಂಕರೇಗೌಡ, ನನ್ನ ಸೋಲ್ಸಿ ನನ್ನ ತಾಕತ್ತೇನು ಅನ್ನೋದನ್ನ ತೋರಿಸ್ಬೇಕಾಗಿಲ್ಲ. ಸೋಲು ಅನ್ನೋದನ್ನ ಮೆಟ್ಟಿ ಗೆಲುವಿನ ಕಿರೀಟನ ತಲೆ ಮೇಲೆ ಹೊತ್ಕೊಂಡು ಮೆರಿತಿರೋ ನಾನು. ನಿನ್ನಂತ ಇಲಿಗಳನ್ನ ಸೋಲ್ಸಿ ಕೂಲಿ ಅನ್ನೋದನ್ನ ತೋರಿಸ್ಕೋಬೇಕಾಗಿಲ್ಲ. ಯಾಕೆ ಅಂದ್ರೆ ಸುತ್ತ ಹತ್ತಳ್ಳಿಗೆ ಯಾವತ್ತಿದ್ರು ನಾನೇ ಹುಲೆ. ಹೊಂಟಿದ್ದೀರಾ ನೆಮ್ಮದಿಯ ಗಾಡಿ? ಅದನ್ನ ಬಿಟ್ಟು ಆಟ ಆಡೋ ಮೈದಾನನ ಯುದ್ಧ ಭೂಮಿ ಮಾಡ್ಕೋಬೇಡಿ. ನಿಮಗೇನೇ ಸಹಾಯ ಬೇಕಿದ್ರು ನನ್ನನ್ನು ಕೇಳಿ, ನಾನು ಮಾಡ್ಕೊಡ್ತೀನಿ. ಪ್ರತಿ ವರ್ಷದಂಗೆ ಆಡಕ್ಕೆ ಏನೇನು ವ್ಯವಸ್ಥೆ ಬೇಕೋ ಎಲ್ಲ ನಾನೇ ಮಾಡ್ತೀನಿ. ಮುಂದಿನ ಕ್ಯಾಮೆ ನೀವೇ ನೋಡ್ಕೊಳ್ಳಿ. ಹೆಂಗಾರು ಮಾಡಿ ರಂಗೇಗೌಡನ್ನ ಅಕಾಡು ಕೇಳಿಸಿ ಮಣ್ಣು ಮುಗ್ಸವ ಅನ್ಕೊಂಡ್ರೆ ಆ ರಂಗೇಗೌಡ ಕೈ ಸಿಕ್ಕ ಜಾರ್ಖಂಡೇ ಹೋಯ್ತಾವನೆ. ಆಗ್ಬಾರ್ದು, ಅವನನ್ನು ಮಾತ್ರ ಸುಮ್ಮನೆ ಬಿಡಬಾರ್ದು. ಅವನ ತಂಡ ಕಬಡ್ಡಿ ಆಡ್ಲೇಬೇಕು. ಅವರನ್ನ ನಾವು ಸೋಲ್ಸಿ ಮುಂದಿನ ಕಿತ್ತ ನಾನೇ ಕಂಕಣ ಕಟ್ಟಿಸ್ಕೋಬೇಕು. ಅದೇನು ಅಂತ ಮಾತಾಡ್ರಲ್ಲ, ನೋಡಿ ಏನೋ ಮಾತಾಡ್ಬೇಕು ಗೌಡ್ರೆ ಅಂತ ಇಲ್ಲಿ ಕರ್ಕೊಂಬಂದು ಈಗ ಮಾತಾಡ್ದಿರ ಸುಮ್ಕೆ ಇದ್ರೆ ಹೆಂಗೆ ಹೇಳಿ? ನೋಡಿ ಅದೇನ್ ಮಾತಾಡ್ಬೇಕು ಅಂತಿದ್ದೀರಾ ಮಾತಾಡಿ, ಇಲ್ಲ ಸುಮ್ಕೆ ನಡೀರಿ ಹೋಗವ. ಗೌಡ್ರ, ನೀವು ಮಾಡಿ ಸರಿನಾ? ನೀವು ಈ ಥರ ತೀರ್ಮಾನ ತಗೋಬಾರ್ದಾಗಿತ್ತು. ಗೌಡ್ರೆ, ನಮ್ಮ ಹಳ್ಳಿನಾಗೆ ಕಬಡ್ಡಿ ಆಟ ಶುರು ಮಾಡಿದವರು ನೀವೇ. ಈಗ ನೀವೇ ಆಡಕ್ಕಿಲ್ಲ ಅಂತಂದ್ರೆ ಹೆಂಗ್ ಹೇಳಿ? ನಾವು ಯಾಟೆ ಗಿರ್ಗಿಟ್ಲೆ, ನಿಮ್ ನೋವು ಏನು ಅನ್ನೋದು ನನಗೆ ಸಂದಾಗ ಅರ್ಥ ಆಯ್ತದೆ ಕಣ್ರಲ್ಲ. ನಾನು ಕಬಡ್ಡಿ ಆಡಬೇಕು ಗೆಲ್ಲಬೇಕು ಅಂತ ನೀವು ಈ ಹಳ್ಳಿ ಜನ ಎಲ್ಲ ಆಸೆ ಪಟ್ರಿ ಅನ್ನೋದು ನನಗೆ ಸಂದಾಗ ಗೊತ್ತದೆ. ನಾನು ಇಲ್ಲಿಗೆ ಬರೋ ಗಂಟ ಆಡ್ಬೇಕು ಅನ್ನೋ ಹುಮ್ಮಸ್ಸಲ್ಲೇ ಬಂದೆ ಕಣ್ರಲ್ಲ. ಆದ್ರೆ ಪಂಚಾಯತಿ ಶುರು ಆದ್ಮೇಲೆ ಇಲ್ಲಿ ನಡೆದಿರೋ ಮಾತುಕತೆ ಎಲ್ಲ ನೋಡಿ ನಾನು ಆಡಬಾರ್ದು ಅಂತ ನಾನೇ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಅದೇ ಯಾಕಂಗ್ ಮಾಡಿದ್ರೆ? ಓ, ನಿಮ್ ಮಾವ ಗೋಪಾಲ್ ಗೌಡ್ರಿಗೆ ನಾಯಕತ್ವ ಬಿಟ್ಕೊಡು ಅಂತ ಹೇಳೋದಕ್ಕೆ ಈ ತೀರ್ಮಾನ ತಕ್ಕಂಡ್ರ? ಓ ಯಾಟೆ, ಜನ ನನ್ಗೆ ನಾಯಕ ಅನ್ನೋ ಪಟ್ಟಣ ಯಾವತ್ತೋ ಕೊಟ್ಟವ್ರೆ ಕಂಡ್ರಲ್ಲ. ಆದ್ರೆ ನಮ್ಮ ಮಾವಂಗೆ ಅವನ್ ಮಗ ನಾಯಕ ಆಗ್ಬೇಕು ಅನ್ನೋ ಆಸೆ ಬಲವಾಗಿ ಬೇರೆಯವ್ರು ಬಿಟ್ಟದೆ. ಇದೂ ಅಲ್ಲದೆ ಆ ಶಕುನಿ, ಅವನ ಮಕ್ಕಳು, ಅವರೆಲ್ಲರೂ ನಮ್ಮ ಮಾವನ ಜೊತೆ ಸೇರ್ಕೊಂಡು ತಂಡ ಕಟ್ಟಕ್ಕೆ ತಯಾರಾಗವ್ರೆ. ಹಿಂಗೆಲ್ಲ ಇರೋವಾಗ ನಾನೇನೋ ಜನರ ಮುಂದೆ ಗೋಪಾಲನೇ ನಾಯಕ ಆಗಲಿ ಅಂತ ಹೇಳ್ಬಿಡ್ತೀನಿ, ಆದರೆ ಜನ ಸುಮ್ಕೆ ಬಿಡ್ತಾರಾ? ಕಿರ್ಚಾಡ್ತಾರೆ, ಕೂಗಾಡ್ತಾರೆ. ಜನ ಕೂಗಾಡಿದ್ರು ಅಂತ ನಮ್ಮ ಮಾವ ಆಟ ಬಿಡೋಕ್ಕಿಲ್ಲ. ಅದರಿಂದ ಜನ ಅವರು ಇರೋದ್ವಾಗ ನಿಲ್ಲೋದು ನನಗಿಷ್ಟ ಇಲ್ಲ. ಅದಕ್ಕೆ ಒಂದೇ ತಂಡ ಸಾಕು ಅಂತ ತೀರ್ಮಾನ ಮಾಡಿವಿನಿ. ಅದು ಅಲ್ಲದೆ ಈಗ ನಂಗೆ ಲಗ್ನ ಆಗದೆ,
ಐಸು ಮೇಡಮ್ ಅವ್ರ ಮನ್ಸಿನಾಗೂ ನನ್ನ ಮ್ಯಾಗೆ ತಿಳಿಯಕ್ಕೆ ವಿರುತಿ ಶುರುವಾಗದೆ ಕಂಡ್ರಲ್ಲ, ನಾನೀಗ ಅದನ್ನ ಹೆಂಗೆ ಗಟ್ಟಿ ಮಾಡ್ಕೋಬೇಕು ಅಂತ ಯೋಚನೆ ಮಾಡಬೇಕು ಹೊರತು ಇಂಥ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ರೇಸು ಕುಪ್ಸುರ್ದು ಜನರ ನೆಮ್ಮದಿ ಹಾಳು ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ನೋಡಿ, ಹೊಸದಾಗಿ ತಂಡ ಕಟ್ಕೊಂಡು ಕಬಡ್ಡಿ ಆಡ್ತೀನಿ ಅಂತ ಹೇಳ್ತಾ ಇರೋರಿಗೆ ಬೆಂಬಲ ಕೊಡವ ಬನ್ನಿ. ಬಂದ್ರಲ್ಲ ಪಂಚಾಯತಿ ಕೇಳ್ತಾ ಸುತ್ತ ಹಳ್ಳಿಯವರೆಲ್ಲ ಬರ್ತಾರೆ, ನಿಮಗ್ ಬೇಡ ಅಂತೀನ ಹೇಳಿ. ಬೇಡ ಅಂತ ಹೇಳ್ತೀರಾ ಅಂತ ಹೇಳಲಿಲ್ಲ, ನೀವ್ ಕಬಡ್ಡಿ ಆಡೋದನ್ನ ನೋಡೋದಕ್ಕೆ ನಾನ್ ಕಾತರದಿಂದ ಕಾಯ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಬಂದೆ. ನಾನು ಅಲ್ಲೇ ಇದ್ದು ನೀವು ಆಡೋ ಪ್ರತಿ ಮ್ಯಾಚ್ನೂ ನೋಡಿ ಎಂಜಾಯ್ ಮಾಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಯಾಕೆ ಗೊತ್ತಾ, ಅಜ್ಜಿ ನೀವು ಕಬಡ್ಡಿ ಆಡೋದ್ರಲ್ಲಿ ಚಾಂಪಿಯನ್ ಅಂತ ಹೇಳ್ತಿದ್ರು. ನನ್ನ ಚಾಂಪಿಯನ್ ಆಡೋದನ್ನು ನೋಡೋ ಅದೃಷ್ಟ ನನಗೆ ಬೇಗ ಬೇಕು. ನನ್ನ ಕ್ಷಮಿಸ್ಬಿಡಿ ಮೇಡಮ್ ಅವರೇ, ನಿಮ್ಮ ಆಸೆ ಈಡೇರ್ಸಕ್ಕೆ ಆಗಿಲ್ಲ. ಏನು ಹೇಳಿದ್ರಿ? ನಿಮ್ಮ ಆಸೆ ಈಡೇರಿಸೋ ಅದೃಷ್ಟ ನನಗಿಲ್ಲ ಮೇಡಮ್ ಅವರೇ. ಯಾಕೆ ಹೀಗೆ ಹೇಳ್ತಿದ್ದೀರಾ, ಏನಾಯ್ತು? ಅದು ನನಗಿಂತ ಕಬಡ್ಡಿ ಆಡ್ತಿಲ್ಲ ಮೇಡಮ್ ಅವರೇ. ಓ, ನಾನು ಏನು ಹೇಳ್ತೀನಿ ಅಂತ ಕೇಳೋದಕ್ಕೆ ಹೀಗೆಲ್ಲ ತಮಾಷೆ ಮಾಡ್ತಿದ್ದೀರಾ? ನೋಡಿ, ನೀವು ಆಡೋದನ್ನ ನೋಡ್ಬೇಕು ಅಂತ ನಾನು ಕಾಯ್ತಾ ಇದ್ದೀನಿ. ನೀವು ಆಸೆನ ನಿರಾಸೆ ಮಾಡಬೇಡಿ ಸರಿನಾ? ಆಸೆ ಬಿಟ್ಬಿಡಿ ಮೇಡಮ್ ಅವರೇ, ಈಗಿಂತ ನಾನು ಆಡ್ತಿಲ್ಲ. ನಮ್ಮೂರಿಂದ ಗೋಪಾಲನ್ ತಂಡ ಒಂದೇ ಆಡ್ತಿರೋದು. ಒಂದೇ ತಂಡನ? ನೀವ್ ಯಾಕೆ ಆಡ್ತಿಲ್ಲ? ನೋಡಿ, ನೀವು ಆಡ್ಲೇಬೇಕು ಮೇಡಮ್ ಅವರೇ. ಯಾಕೆ ಏನು ಅಂತೆಲ್ಲ ಕೇಳ್ಬೇಡಿ, ಇದನ್ನ ಇಲ್ಲಿಗೆ ಬಿಟ್ಬಿಡಿ. ನಾನು ಆಡಕ್ಕಿಲ್ಲ ಆಟೆಯ. ಏ ಗೋಪಾಲ, 12 ತಿಂಗಳಿಂದ ಕಾದು ಅವನ್ನ ಬಗ್ಗು ಬಡಿಬೇಕಂತ ಕಾದಿದ್ರು, ಈ ದಿನ ಬಂದ್ರು ಪ್ರಯೋಜನ ಆಗಲಿಲ್ವಲ್ಲ. ಏ ಮಾವ, ಇದಕ್ಕೆಲ್ಲ ನೀನೇ ಕಾರಣ. ನಿನ್ ಮಗನ ನಾಯಕನ ಪಟ್ಟ ಕಟ್ಟಿ ಮೆರೆಸ್ಬೇಕು ಅಂತ ತೀರ್ಮಾನ ತಗೋ ಅಂತ ಹೇಳ್ಕೊಟ್ಟವನು ಯಾರು? ಹೆಂಗೋ ವರ್ಷ ವರ್ಷ ಎರಡು ತಂಡ ಆಡ್ತಾ ಇತ್ತು ತಾನೆ, ಹಂಗೆ ಆಡ್ಲಿ ಅಂತ ತೆಪ್ಪಿದ್ರೆ ಆ ನನ್ ಮಗ ಆ ಕಡೆ ಕಳೆಯುವ ಆಗ ಅವನ್ನ ಬಗ್ಗು ಬಡಿಬೋದಿತ್ತು. ಯಾವ ಕೇಳಿ ತೀರ್ಮಾನ ತಗೋಣ ನೀನು? ತಿಮ್ಮೇಗೌಡ, ನಮ್ಮ ಅಪ್ಪನ ವಯಸ್ಸಿಗೆ ಮರ್ಯಾದೆ ಕೊಟ್ಟು ಮಾತಾಡು. ಜನ ಎಲ್ಲ ಒಂದೇ ತಂಡ ಸಾಕು ಅನ್ವಾಗ ನಾವು ಬಾಯಿ ಮುಚ್ಕೊಂಡು ಸುಮ್ನೆ ಬಿದ್ದಿದ್ರೆ ಆ ರಂಗೇಗೌಡನೇ ತಂಡಕ್ಕೆ ನಾಯಕ ಆಗ್ತಿದ್ದ. ಆಗ ನಾವು ಅವನ ಆಡು ಅಂದಾಗ ಕಬಡ್ಡಿ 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 ಅಂತ ಹೋಗಿ ಅವನ ಇಡೀ ಅಂದಾಗ ಹಿಡ್ಕೊಂಡು ಆಡ್ಬೇಕಾಗಿತ್ತು. ನಮ್ಮಪ್ಪ ಟೈಮಿಗೆ ಸರಿಯಾಗಿ ಮಾತಾಡಿ ಒಳ್ಳೆ ತೀರ್ಮಾನ ತಗೊಂಡಿದ್ದು. ನನ್ನ ಮಗಂದು ಸರಿಯಾಗಿ ಅದೇ. ಏನಂತ ಸರಿಯಾಗಿ ಹೇಳು, ನಾವು ಊರು ಬಿಟ್ಟು ಆಚೆ ಇದ್ಕೊಂಡು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ನಿನ್ ಗೊತ್ತಾ? ನಮ್ಮ ನೋವು ನಿನ್ ಗೊತ್ತಾ? ಲೇ, ಅವನ್ ಮಾಡಿದ ಒಂದೇ ಒಂದು ಅವಮಾನಕ್ಕೆ ನೀವು ನೋವು ಪಟ್ಟಿದ್ದೀರಿ. ಆದ್ರೆ ನಾನು ನೀವು ಇಲ್ಲಿಂದ ಹೋದಾಗ್ಲಿಂದಲೂ ಹೆಜ್ಜೆ ಹೆಜ್ಜೆಗೂ ಎಷ್ಟು ನೋವು ಪಟ್ಟಿದ್ದೀನಿ, ಎಷ್ಟು ಅವಮಾನ ಪಟ್ಟಿದ್ದೀನಿ ಅಂತ ನನ್ನ ಮಗಂದು ನನಗ್ ಮಾತ್ರ ಗೊತ್ತು. ಏಯ್, ನೋವು ಪಟ್ಟಿದ್ದೆ, ಇವತ್ತು ಪಟ್ಟಿ ಹಿಡಿದು ತೊಡೆ ತಟ್ಟಿ ಆ ಕಡೆ ಬಾ ಆಡುವೆ ಅಂತ ಇದ್ದೆ. ಅದನ್ ಬಿಟ್ಟು ಹೇಳಿ ತರ ಒಂದ್ ಜೊತೆ ರಾಜಿ ಮಾಡ್ಕೊಂಡು ಪಟ್ಟ ಗಿಡಿಸ್ಕೊತಾ ಇದ್ದಿಲ್ಲ. ಅವನ್ ಭಿಕ್ಷೆ ಹೆಂಗ್ ಕೊಟ್ಟಿರೋ ಪಟ್ಟದ ಮೇಲೆ ಕೂರೋದಕ್ಕೆ ನಿನ್ಗೆ ನಾಚಿಕೆ ಆಗಿಲ್ವೆ? ಭಿಕ್ಷಾ
ನಾವು ಅವನಿಗೆ ಅವಮಾನ ಮಾಡಿ ಕಿತ್ಕೊಂಡಿರೋ ಪಟ್ಟ ಕಣ ಅದು. ಏಯ್, ಅವ್ರಿಗೆ ಅವಮಾನ ಬರ್ಬೇಕಂದಿದ್ರೆ ನೀನು ನಿಮ್ಮಪ್ಪ ಅವನಿಗೆ ಆಡ್ಲಿ ಅಂತ ಹೇಳ್ತಿದ್ರಿ. ನನ್ನ ಮಗ ಆಡ್ಲಿ ಅಂತ ಹೇಳ್ತಿರ್ಲಿಲ್ಲ. ಏ ಕಡೆಗೌಡ, ಜನ ಹಂಗ ಹೇಳ್ದಾಗ ಆಯ್ತು ನಾನು ಆಡ್ತೀನಿ ಅಂತಂದಿದ್ರೆ ನೀವೇನೋ ಮಾಡ್ತಾ ಇದ್ರಿ. ನಾನು ಹಂಗ ಹೇಳಿದ್ರೆ ಅವನ್ ಹಿಂದೆ ಸರಿತೇನೆ ಅಂತ ನನ್ಗೆ ಹೆಂಗ್ ಗೊತ್ತಿತ್ತು? ಹತ್ಕೊಂಡು ಉರಿತಾದೆ ಏನ್ ಮಾಡವ ಅಂತ ಯಾವನ್ನೋ ಒಬ್ಬನ ಕೇಳಿದ್ರೆ ಬಾ ಕ್ಯಾಬ್ರೆ ನೋಡಕ್ ಹೋಗವ ಅಂದಂತೆ. ಹಂಗೆ ಇಲ್ಲ ಹತ್ಕೊಂಡು ಉರಿತಾದೆ ನಿನ್ ಪಗಡೆ ಆಡ್ಕೊಂಡು ಅರ್ಥ ಕೂತಿದ್ಯಾ? ಏ ಗೋಪಾಲ, ನೀನ್ ಕುಡಿದ್ರೆ ಏನು ಬಂದ್ಬಿಡೋದಿಲ್ಲ. ಏನಾಗೈತೆ ತಿಂಗಾರ್ತಿ? ಇನ್ನೂ ಕಬಡ್ಡಿ ಆಡಕ್ ಟೈಮ್ ಅದೇ. ರಂಗೇಗೌಡ ಅನ್ನೋ ಕಾಯಿ ಇನ್ನೂ ಅಕ್ಕಾಡ್ದಂಗದೆ. ಸುಮ್ಮನೆ ನೀವು ಕಿತ್ತಾಡೋದು ಬಿಡ್ರಿ. ಗೌಡ್ರೆ, ನಿಮ್ಗೇನಾದ್ರೂ ತೊಂದರೆ ಆಗಿದ್ಯಾ? ಯಾಕೆ ನಿರ್ಧಾರ ತಗೊಂಡಿದ್ದೀರಾ? ಕೆಲವೊಂದ್ ಕಾರಣಗಳನ್ನ ಹೇಳಕ್ ಆಗಿಲ್ಲ ಮೇಡಮ್ ಅವರೇ. ಈ ಕಿತ್ತ ನಾನು ಆಡಕ್ಕಿಲ್ಲ, ಆಟೆಯ ಮಗ ರಂಗೇಗೌಡ. ಅಲ್ಲ, ನೀನೇ ಕಬಡ್ಡಿ ಆಡಕ್ಕಿಲ್ಲ ಅಂದ್ರೆ ಮತ್ತಿನ್ ಯಾರು ಆಡಾರಲ್ಲ? ನೀನ್ ತಕೊಂಡಿರೋ ನಿರ್ಧಾರ ಸರಿ ಇಲ್ಲ ಕಣಪ್ಪ. ಅವ್ವ, ನಾನ್ ಏನೇ ನಿರ್ಧಾರ ತಕೊಂಡ್ರು ಯೋಚನೆ ಮಾಡೇ ತಗತೀನಿ ಅನ್ನೋ ನಂಬಿಕೆ ನಿನ್ಗೆ ಅದಲ್ವೇನವ? ಈ ವಿಚಾರದಲ್ಲೂ ಆಟೆಯ, ನಾನು ಯೋಚನೆ ಮಾಡೇ ತಗೊಂಡಿದ್ದೀನಿ. ಈ ಕಿತ್ತ ನಾನು ಆಡಿದ್ರು ಗೆದ್ದು ಸಂತೋಷ ಪಡಕ್ ಹಾಕಿಲ್ಲ ಕಣವ. ಅಲ್ಲ ಕಣ್ಣ, ಒತ್ತಾರ ಕಣ್ಣ ಕಚ್ಕೊಳ್ಳೋ ಹೊತ್ತಿಗೆ ನನ್ ಕಬಡ್ಡಿ ಆಡಿ ಗೆದ್ದೇ ಗೆಲ್ತೀನಿ ಅನ್ನೋ ಉತ್ಸಾಹ ನಿನ್ ಮಕ್ಕದಾಗ ಎದ್ ಕಾಣ್ತಾ ಇತ್ತು. ಈಗ ನೋಡಿದ್ರೆ ನೀನ್ ಆಡಕ್ಕಿಲ್ಲ ಅಂದ್ರೆ ಏನ್ಲ ಅರ್ಥ? ಯಾಕ್ಲ ಮಗ, ಏನಾಯ್ತ್ಲ? ಅವ್ವ, ಕಬಡ್ಡಿ ಶುರುವಾದಾಗಿಂದ ನಾನೇ ಗೆಲ್ಲೋದಾಗೋಗದೆ. ಅದು ಅಲ್ದೆ ಏಟೋ ಜನ ರಂಗೇಗೌಡನೇ ಕಬಡ್ಡಿ ನಡೆಸಿ ಅವನೇ ಗೆದ್ದು ಕಪ್ ಮಡಿಕತಾವನೆ ಅಂತ ಮಾತಾಡ್ಕೊತಾವ್ರೆ. ಅಲ್ಲಿರೋನಾಗ ಈ ಕಿತಾನು ನಾನೇ ಆಡ್ಗಿದ್ರೆ ಹೆಂಗ್ ಹೇಳು? ಗೆಲ್ತಿ ಅನ್ನೋ ತೀರ್ಮಾನ ನೀನೇ ತಕೊಂಡು ಇನ್ಸರ್ತ್ ಬಿಟ್ರೆ ಹೆಂಗ್ ಹೇಳು? ಜನ ಏನ್ ಅನ್ಕೋತಾರ ಮಗ? ನನ್ ಮನ್ಸಿನಲ್ಲಿ ಏನಿದ್ದತ್ತು ಅಂತ ಜನ ಅರ್ಥ ಮಾಡ್ಕೋತಾರೆ ಕಣವ. ಆದ್ರೆ ನನ್ ಮಗ ಏನ್ ಯೋಚನೆ ಮಾಡಿ ಈ ತೀರ್ಮಾನ ತಗೊಂಡವ್ರೆ ಅನ್ನೋದನ್ನ ನೀವು ಯೋಚನೆ ಮಾಡಿ. ಆಡು ಅಂತ ಹೇಳದ್ ಬಿಟ್ಬಿಡ್ರವ್ವ. ನೀವ್ ಹಿಂಗೆ ಪದೇ ಪದೇ ಆಡು ಅಂತ ಹೇಳ್ತಿದ್ರೆ ನಮ್ಮ ಅತ್ತೆಯವರೇ ನನ್ನ ಅರ್ಥ ಮಾಡ್ಕೊಂಡಿಲ್ವಲ್ಲ ಅಂತ ನನಗೆ ಶಂಕ ಆಯ್ತದೆ. ನೋಡಿ ಗೌಡ್ರೆ, ನೀವ್ ಯಾವ್ದನ್ನು ಮನ್ಸಲ್ಲಿ ಇಟ್ಕೊಂಡು ಕಬಡ್ಡಿ ಆಡೋದಿಲ್ಲ ಅಂತ ಹೇಳ್ತಿದ್ದೀರಾ ಅನ್ನೋದು ನನಗೆ ಅರ್ಥ ಆಗ್ತಿದೆ. ಏನಾಯ್ತು, ಯಾಕೆ ಹೀಗ್ ಮಾಡ್ತಿದ್ದೀರಾ? ಯಾರು ಏನೇ ಹೇಳಿದ್ರು ನೀವ್ ಈ ವರ್ಷ ಕಬಡ್ಡಿ ಆಡ್ಲೇಬೇಕು. ಐಶ್ವರ್ಯ, ರಂಗೇಗೌಡ ಆಡಕ್ಕಿಲ್ಲ ಅನ್ನೋ ತೀರ್ಮಾನ ತಕೊಂಡವನೆ ಅಂದ್ರೆ ಅದಕ್ಕೇನೋ ಬಲವಾದ ಕಾರಣ ಇರ್ತದೆ. ಸರಿ ಬಿಡವ, ಅವನ್ಗೆ ಹೆಂಗ ಅನ್ನಿಸ್ತದ ಅವನ್ ಹಂಗೆ ಮಾಡ್ಲಿ, ಸುಮ್ಕೆ ಅವನ್ನ ಬಲವಂತ ಮಾಡ್ಬಿ, ಬಿಟ್ಬಿಡವ. ಅಲ್ಲ ಅತ್ತೆ, ನೀವು ಇವ್ರಿಗೆ ಸಪೋರ್ಟ್ ಮಾಡವ. ನನ್ ಮಗ ಏನೇ ತೀರ್ಮಾನ ತಕೊಂಡ್ರು ಅದ್ರಾಗ ನ್ಯಾಯ ಇರ್ತದೆ. ಅದರಿಂದ ಒಬ್ಬರಿಗೆ ಒಳ್ಳೇದಾಯ್ತದೆ ವಿನ ಕೆಟ್ಟದಾಗಕ್ಕಿಲ್ಲ ಅನ್ನೋ ನಂಬಿಕೆ ನನಗೆ ಸಂದಾಗದೆ. ಅವನ್ ಸುಮ್ಕೆ ಬಲವಂತ ಮಾಡ. ಒಂದ್ ಮಾತು ತಿಳ್ಕೊಳ್ಳಿ, ನಮ್ಮೊಳಗಡೆ ನಾವು ಕಿತ್ತಾಡ್ಕೊಂಡ್ರೆ ನಮ್ಗೆ ನಷ್ಟ, ಅವನಿಗೆ ಲಾಭ. ನೀನೇನ್ ಹೇಳ್ತಾ ಇದೀಯ ಅಂತ ನಮ್ಗೆ ಅರ್ಥ ಆಗಕ್ಕಿಲ್ಲ. ಸರಿಯಾಗಿ ಬಿಡಿಸಿ ಹೇಳೋ. ಈ ರಂಗೇಗೌಡನ್ನ ಕಾಡು ಕೆಳಿಸಿ ಮಣ್ಣು ಮುಕ್ಕಿಸ್ಬೇಕು ಅಂದ್ರೆ ಒಂದ್ ದಾರಿ ಇದೆ. ಆ ದಾರಿ ಯಾವ್ದು ಅಂತ ಹೇಳ್ತೀನಿ, ಬರ್ರಿ. ಅಲ್ಲ ಬರ್ರಿ. ಅದೇನು ಅಂತ ಹೇಳು ಮಾವ, ನಾನೇ ಅವನ್ನ ಕರೆಸ್ತೀನಿ. ನಿಮ್ಮಂಗೆ ನನ್ಗೂ ಅವನ ಮೇಲೆ ಹತ್ಕೊಂಡು ಉರಿತಾದೆ. ನನ್ನ ಮಗಂದು ಸೇಡು ಸೇಡು ತಿಳಿಸ್ಕೋಬೇಕು. ಅದೇನು ಅಂತ ಹೇಳು ಮಾವ. ಅವನ್ ತಮ್ಮ ಮಹೇಶನಿಗೆ ಫೋನ್ ಮಾಡು, ಅವನ್ನ ಇಲ್ಲಿ ಕರೆಸು. ಯಾರು ಆ ಮಹೇಶ್ನೇ? ಅವನ್ ನಂಬ್ಕೊಂಡ್ರೆ ಏನು ಪ್ರಯೋಜನ ಆಗಕ್ಕಿಲ್ಲ. ಬೇರೆ ಯಾವ್ದಾರ ದಾರಿ ಇದ್ರಿ ಹೇಳು. ಲೇ ಗೋಪಾಲ, ನಮ್ಮಪ್ಪ ಪಗಡೆ ಹಾಕಿದ್ರೆ ಪಕ್ವಾಗಿರುತ್ತೆ. ಆ ಶಗುನಿ ಪಗಡೆ ತಪ್ಪಾಗ್ಬೋದು, ನಮ್ಮಪ್ಪನ ಲೆಕ್ಕಾಚಾರ ತಪ್ಪಾಗಕ್ಕಿಲ್ಲ. ನಮ್ಮಪ್ಪನ ಹೇಳಿದ ಮಾತು ಮಾಡು. ಹಂಗಂತ್ಯಾ? ಆಯ್ತು,
ಅದನ್ನು ಒಂದ್ ಕೈ ನೋಡೇ ಬಿಡವ. ಅವ ನೀನ್ ಒಬ್ಳೆ ಕಣವ, ಮನ್ಸನ್ನ ಸಣ್ಣದಾಗ ಅರ್ಥ ಮಾಡ್ಕೊಳ್ಳೋದು. ಅದಕ್ಕೆಯ ನಾನು ಅದ್ಯಾರನ್ನೇ ನಂಬದೆ ಹೋದ್ರು ನಿನ್ನ ನಂಬೋದು.